ಯಾಕೆ ಸಿಂಹ ಗರ್ಜನೆಯ ನಗು? ಅದು ನನಗೆ ಒಂದು ಕನಸು ಬಿತ್ತು. ಆ ಕನಸಲ್ಲಿ ನಾನೊಂದು ಸುಂದರವಾಗಿರೋ ಹುಡುಗಿನ ಮದುವೆ ಆದೆ. ಅವಳಿಗೆ ಡಬ್ಬಲ್ ಮಕ್ಕಳು ಇಟ್ಟು ಅದು ಹಳದ ನನ್ನಂಗೆ ಇತ್ತು ಅಂತಕೊಂಡು. ಹಂಗಾದ್ರೆ ಗೊರಿಲ್ಯಾಂಡ್ ಸನ್ಸ್ ನೋಡಕ್ ನಾನ್ ಮೈಸೂರು ಝೂಗೆ ಬರಬೇಕು. ನಾನು ಗೊರಿಲ್ ಅಲ್ಲ, ಕಾಡಲ್ಲಿರೋ ಸಿಂಹ. ನೀನು ಕಾಡಲ್ಲಿರೋ ಸಿಂಹನೋ ಕರೆನ್ಸಿ ಇಲ್ದಿರೋ ಸಿಂಹೋ ನನಗೆ ಬೇಕಾಗಿಲ್ಲ. ನೀನ್ ಈ ಕ್ರೋಧ ಆಗ್ದಿ ಕಮ್ಮಿ ಮಾಡ್ಕೊಳ್ಳಿಲ್ಲ ಅಂದ್ರೆ ಹುಡುಗಿ ಮನೆಯಲ್ಲಿ ಉದ್ವಿಗ್ನ ಪರಿಸ್ಥಿತಿ ಉಂಟಾಗುತ್ತೆ. ಸೊ ದಯವಿಟ್ಟು ಅಂದ್ರೆ ನನ್ನ ಬಾಯಿ ಮುಚ್ಚಿ ಅಂತ ಹೇಳ್ತಾ ಇದ್ಯಾ? ಇದುವರೆಗೂ ಒಂದು ಹುಡುಗಿನ ನನಗೆ ಸರಿ ತೋರಿಸಿಲ್ಲ. ಬರೀ ಡಬ್ಬ ಹತ್ರ ನನಗೆ ಕರ್ಕೊಂಡೋಗಿ ಕಾಫಿ ತಿಂಡಿ ಕಂಟಿನ್ಯೂಸ್ ಆಗಿ ಬೈತಾ ಇದ್ಯಾ? ರಾಜನ್ ಸ್ಟೈಲ್ ಅಲ್ಲಿ ಇಳಿರಿ ಸರ್, ಮನೆ ಬಂತು. ಇಲ್ದೆ ಇದ ಮನೆ ಯಾಕೆ ಸುಮಾರಾಗಿದ್ಯಲ್ಲ? ನಾವು ಮನೆ ಕೊಂಡ್ಕೊಳ್ಳಕ್ಕೆಲ್ಲ ಬಂದಿರೋದು ಮನೆ ಒಳಗಿರೋ ಹುಡುಗಿನ ನೋಡಕ್ಕೆ. ಹಂಗೆ ನಿಧಾನವಾಗಿ ಹೆಜ್ಜೆ ಹಾಕಿ ಹೋಗ್ತಾ ಇರಿ ಸರ್, ನಾನ್ ನೇಚರ್ ಕಾಲ್ ಅಟೆಂಡ್ ಮಾಡಿ ಬರ್ತೀನಿ. ಆಮೇಲೆ ಹೋಗಕ್ ಮುಂಚೆ ಮಕ್ಕದ್ ತುಂಬಾ ಪೌಡರ್ ಜಾಸ್ತಿ ಆಗೈತೆ, ಮಾರ್ನಾಮಿ ಹಬ್ಬಕ್ಕೆ ಗ್ವಾಡೆಗ್ ಸುಣ್ಣ ಹೊಡೆದಂಗೈತೆ, ವರಸ್ಕೊಂಡೋಗಿ. ನಿಮ್ ಮೈ ಕಾಪಾಡ್ಕೊಂಡ್ ಬನ್ನಿ. ಜಲ ಮಲನ ತಡಿಬಾರ್ದು, ತಡೆದ್ರೆ ಅಸಹ್ಯ ಆಗ್ಬಿಡುತ್ತೆ. ನೀವ್ ನಡೀತಾ ಇರಿ, ನಾನ್ ಬರ್ತೀನಿ. ಈ ನನ್ ಮಗ ಇರೋದ್ ಹಾಗೆ ತರ, ಇವ್ ನನ್ ಮಗನ್ ನಾನ್ ನೋಡಿದ್ರೆ ತುಂಬಾ ಹೊಟ್ಟೆ ಹುಡಿ. ಪೌಡರ್ ಅಂತೆ, ಪೌಡರ್ ಪೌಡರ್ ಹಾಕದೆ ನಾನು ಸ್ಮಾರ್ಟ್ ಆಗಿ ಕಾಣಲಿ ಅಂತ. ಮನೇಲಿ ಯಾರು ಇಲ್ವಾ? ಅಯ್ಯಾ ಯಾರು ಇಷ್ಟೊತ್ತಲ್ಲಿ ಮನೇಲಿ ಯಾರು ಅಡಿಗೆ ಮಾಡಿರಲ್ಲ, ಮುಂದೋಗಯ್ಯ. ಬೆಳಗ್ಗೆ ಬೆಳಗ್ಗೆನೆ ಬಂದ್ಬಿಡ್ತಾರೆ ಭಿಕ್ಷುಕರು. ಅದಾದ ಭಿಕ್ಷವ್ರ ಎಲ್ಲ ಬಾಳಾಗೋದೋ? ಇವ್ರು ಯಾರು ಅನ್ಕೊಂಡ್ಬಿಟ್ರಿ? ನಿಮ್ ಮಗಳ್ ನೋಡಕ್ ಬಂದಿರೋ ಮದ್ವೆ ಗಂಡ್ರಿ? ಮೊದ್ಲೇ ಅನ್ಕೊಂಡೆ ಗಂಡ್ ಬಂದಿದ್ದ ಕಡೆ ಮಗಳಿಗೆ ಸ್ವೀಟ್ ಮಾಡ್ಸೆ. ಬನ್ನಿ ಬನ್ನಿ. ಯಾರು ಭಿಕ್ಷನು ಅಂತ ಆಚೆ ಹೋಗು ಅಂತಾನೆ, ಗಂಡು ಅಂದ್ರೆ ಒಳಗ ಅಂತಾನೆ. ಇವ್ನೇನ್ ಲೂಸಾ? ನೀನು ಸ್ಟೈಲ್ ಆಗಿ ನಡ್ಕೊಂಡ್ ಬಂದಿದ್ರೆ ನಿನ್ನ ಗಂಡು ಅಂತ ಕರ್ದಿರೋರು. ನೀನ್ ಈ ಪೊಸಿಷನ್ ಅಲ್ಲಿ ಬಂದ್ ಕೂಗಿದ್ರೆ ಬಿಕ್ಸ್ತವ್ರು ಅನ್ಕೊಳ್ತೀನಿ. ಏನ್ ಅನ್ಕೊಂತಾರೆ? ನನ್ ಮಗ ಪೌಡರ್ ವರ್ಸು ವರ್ಸು ಅಂದ್ರೆ ಗ್ಲಾಮರ್ ಹೊರಟೋಯ್ತು. ಸರಿ ಕೋಪ ಮಾಡ್ಕೋಬೇಡ, ನಿನ್ ಕತ್ರಿಸೆ ಬಲ್ಗಾಲ್ ಮುಂದೆ ಇಟ್ಬಿಟ್ಟು ಬಾ, ಇರ್ಲಿ ಬಾ. ಡಬ್ಬ ಮನೆಗೆ, ನನ್ನ ಎಡಗಾಲೇ ಕರೆಕ್ಟ್. ಬನ್ನಿ ಬನ್ನಿ ಬನ್ನಿ, ಇದೀವಿ, ಕೂತ್ಕೊಳ್ಳಿ ಕೂತ್ಕೊಳ್ಳಿ, ಕೂತ್ಕೊತೀವಿ. ಭಾಗ್ಯ ಭಾಗ್ಯ ಗಂಡಿನ ಕಡೆಯವ್ರು ಬಂದ್ರು ಕಡೆ. ಬರ್ಗೆಟ್ಟು ಭೂಮಿಗೆ ಓಎಸ್ಸಿಸ್ ಇದ್ದಂಗ ಅವಳೆ. ಓಂ ನಮ ಶಿವಾಯ. ನನ್ ಹುಡುಗಿ ಓಕೆ. ಅದು ಹುಡುಗಿಯವ್ರ ಅಮ್ಮ. ಅಮ್ಮ ಅಯ್ಯೋ, ನಿಮ್ಮನ್ನ ಮದುವೆ ಹುಡುಗಿ ಅನ್ಕೊಂಡೆ, ಸಾರಿ. ಮುಚ್ಚಕ್ ಆಗಲ್ವೋ? ಹೆಸರು ಜಾಂಗೀರ್. ಹುಡುಗನ ಹೆಸರು ಕಣಿಯ ಪ್ರೇಮ್. ಅದ್ಯಾವಾಗ ಇಟ್ಕೊಂಡೆ? ಅವ್ರ ಆಚೆ ಕಡೆ ಅವಮಾನ ಮಾಡಿದ್ರಲ್ಲ, ಆಗ ಇಟ್ಕೊಂಡೆ. ಸ್ವಲ್ಪ ಹುಡುಗಿನ ಕರೆಸಿ ಸರ್. ಆಯ್ತು. ರಮ್ಯಾ ಬೇಗ ಬಾಮ್ಮ. ರಮ್ಯಾ ಪ್ರೇಮ್ ಜೊತೆ ಜೊತೆ ಹೇಳಿ. ಇದೇನು ಬರೀ ಹಾಫ್ ಬಾಡಿ ಬರ್ತಾ ಇದೆ ಇನ್ನ ಹಾಫ್? ರಮ್ಯಾ ಅಲ್ಲಿ ಇಡಮ್ಮ. ನೋಡಮ್ಮ ಒಂದ್ಸರಿ ಗಣ್ಣ ತಲೆ ಎತ್ ನೋಡ್ಬಿಡು, ಆಮೇಲೆ ನಾನ್ ನೋಡ್ಲಿಲ್ಲ ಅನ್ಬೇಡ. ಹಲ್ಲೋಪ್ಪ ಇಷ್ಟ ಕೆಡ್ತಾ ಇದ್ದಾನೆ. ನಾನೇನ್ ಮಜ ಮಾಡ್ಕೊಳ್ಳಲ್ಲ. ಅಯ್ಯೋ ರಮ್ಯಾ, ರಮ್ಯಾ ದಯವಿಟ್ಟು ಕೋಪ ಮಾಡ್ಕೋಬೇಡಿ. ನನ್ ಮಗಳಿಗೆ ಸ್ವಲ್ಪ ಮುಂಗೋಪ. ಯಾಕೆಂದ್ರೆ ನಾನ್ ಪ್ರೀತಿಯಿಂದ ಬೆಳೆಸಿದ್ದೀನಿ. ಪ್ರೀತಿಯಿಂದ ಬೆಳೆಸಿಲ್ಲ, ಕುಳ್ಳಕ್ ಬೆಳೆಸಿದೀರಾ. ಒಂದ್ ನಿಮಿಷ ರಮ್ಯಾ.